ಚಿಕ್ಕೋಡಿಯಲ್ಲಿ ಕಾರ್ಯಕರ್ತರ ಸತ್ಕಾರ ಸ್ವೀಕಾರದ ಬಳಿಕ ಮಾತನಾಡಿದ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ಅವರು ಡಿಕೆ ಶಿವಕುಮಾರ್ ಉತ್ಸಾಹಿಯಾಗಿದ್ದಾರೆ ಪಕ್ಷ ಕಟ್ಟುವ ಛಲ ಅವರಲ್ಲಿದೆ ನಾವೆಲ್ಲರೂ ಅವರ ಜೊತೆಗೆ ಕೆಲಸ ಮಾಡುತ್ತೇವೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತದೆ ಡಿಕೆ ಶಿವಕುಮಾರ್ ಜೈಲಿಗೆ ಹೋಗಿ ಬಂದಿದ್ದು ಅಪ್ರಸ್ತುತ ಅವರ ಸಾಮರ್ಥ್ಯ ಹಾಗೂ ಪಕ್ಷ ಸೇವೆ ನೋಡಿ ಪಕ್ಷ ಅವರಿಗೆ ಜವಾಬ್ದಾರಿ ನೀಡಿದೆ ಹಿಂದೆ ಇದ್ದ ಕಾಂಗ್ರೆಸ್ಸೇ ಬೇರೆ ಮುಂದಿನ ಕಾಂಗ್ರೆಸ್ಸೇ ಬೇರೆ ಎಲ್ಲರೂ ಒಗ್ಗಟ್ಟಾಗಿ ಪಕ್ಷ ಕಟ್ಟುವ ಕೆಲಸ ಮಾಡುತ್ತೇವೆ ಹೀಗೆಂದು ಚಿಕ್ಕೋಡಿಯಲ್ಲಿ ಮಾಧ್ಯಮಗಳಿಗೆ ಸತೀಶ್ ಜಾರಕಿಹೊಳಿ ಅವರು ತಿಳಿಸಿದ್ದಾರೆ ಸೌಹಾರ್ದಿತ ಭೇಟಿ ಅಷ್ಟೇ ಇವತ್ತು ಚಿಕ್ಕೋಡಿ ಕಾಂಗ್ರೆಸ್ ಕಚೇರಿಗೆ ನನಗೆ ಮುಖ್ಯವಾಗಿ ರಾಯಬಾಗ ಹೊರಗಿರಲಿ ಸವಾರ ಬೀರುವುದರಿಂದ ನಮ್ಮ ಕಾರ್ಯಕರ್ತರು ಕೂಡ ಇಲ್ಲಿ ಭೇಟಿ ಆಗಬೇಕಂತ ಅಷ್ಟಕ್ಕೆ ಸೀಮಿತವಾಗಿರುವಂಥ ಸಭೆ ಇದು ಸೊ ನಮ್ಮ ಪಕ್ಷ ಈಗಾಗಲೇ ಎರಡನೇ ತಾರೀಕು ಭಾಳ ಅತ್ಯಂತ ಅದ್ದೂರಿಯಾಗಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಒಂದು ಹೊಸ ಸಂಚಲನ ಮೂಡಿಸಿ ಪದಗ್ರಹಣ ಕಾರ್ಯಕ್ರಮ ಆಗಿದೆ ನಮ್ಮ ಹೊಸ ಅಧ್ಯಕ್ಷರು ಕೂಡ ಸಾಕಷ್ಟು ಉತ್ಸಾಹಿಗಳಾಗಿದ್ದಾರೆ ಪಕ್ಷ ಕಟ್ಟಬೇಕಂತ ಭಾಳ ಛಲ ಇದೆ ಸೊ ಅದಕ್ಕೆ ಅನುಗುಣವಾಗಿ ನಾವು ಕೂಡ ಕಾರ್ಯಾಧ್ಯಕ್ಷರು ಶಾಸಕರು ಮಾಜಿ ಶಾಸಕರು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡ ಅವ್ರ ಜೊತೆ ಕೆಲಸ ಮಾಡಲಿಕ್ಕೆ ಭಾಳ ಉತ್ಸಾಹಿಗಳಾಗಿದ್ದಾರೆ ಅವ್ರ ಜೊತೆ ಖಂಡಿತವಾಗಿ ಕೆಲಸ ಮಾಡ್ತೀವಿ ಮತ್ತು ಪಕ್ಷವನ್ನು ರಾಜ್ಯದಲ್ಲಿ ಕಟ್ತೀವಿ ಮುಂದಿನ ದಿನಗಳಲ್ಲಿ ಬರುವಂಥ ಚುನಾವಣೆಯಲ್ಲಿ ಗೆಲ್ತೀವಿ ಮತ್ತೆ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರ್ತೈತೆ ಆ ನಿಟ್ಟಿನಲ್ಲಿ ನಾವು ಪ್ರವಾಸ ಮಾಡ್ತಾ ಇದ್ದೀವಿ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಭೇಟಿ ಆಗ್ತಾ ಇದ್ದೀವಿ ಸಂಘಟನೆ ಮಾಡ್ತಾ ಇದ್ದೀವಿ ಸರ್ ಈಗ ಡಿ ಕೆ ಶಿವಕುಮಾರ್ ಜೈಲಿಗೆ ಹೋಗಿ ಬಂದಾರ ಅಂತ ಸಿದ್ದರಾಮಯ್ಯ ಆರೋಪ ಮಾಡ್ತಾರೆ ಪಕ್ಷ ಕಟ್ಟಕ್ಕಾಗುವುದಿಲ್ಲ ಅಂತ ಅದಕ್ಕೆ ಬಗ್ಗೆ ನಾವು ಹೇಳಿಕ್ಕಾಗಲೇ ಬೇರೆ ಬೇರೆ ಕಾರಣಗಳಿಂದ ಓದೋದಕ್ಕೆ ಅದನ್ನೆಲ್ಲ ಪಕ್ಷ ಕಟ್ಟೋದು ವಿಚಾರ ಬೇರೆ ಕೇಸ್ ಇರೋದು ವಿಚಾರ ಬೇರೆ ಮತ್ತು ಸಾಕಷ್ಟು ಈ ದೇಶದಲ್ಲಿ ನಿಜವಾಗಿಯೂ ಜೈಲಿಗೆ ಹೋಗಿ ಬಂದಾರ್ದಾರೆ ಹೋಗದಿದ್ದರೂ ಭಾಳಷ್ಟು ದೇಶದಲ್ಲಿ ಉದಾಹರಣೆ ಇದೆ ಅದನ್ನೇ ನಾವು ಪ್ರಮುಖವಾಗಿ ಹೇಳಲಿಕ್ಕಾಗಲ್ಲ ನಮ್ಮ ಮುಂದಿರುವಂಥದ್ದು ಪಕ್ಷ ಕಟ್ಟಲಿಕ್ಕೆ ಅವ್ರು ಸಮರ್ಥರಿದ್ದಾರೆ ಅಂತ ತಿಳಿದೇ ಹೈಕಮಾಂಡ್ ಅವ್ರಿಗೆ ಅಂಥ ದೊಡ್ಡ ಜವಾಬ್ದಾರಿ ಕೊಟ್ಟಿದೆ ಈಗ ಅವ್ರಿಗೆ ಅವ್ರ ಮೇಲೆ ಕೇಸ್ ಇದೆ ಅದು ಅಲ್ಲಿ ಉದ್ಭವಿಸೋದಿಲ್ಲ ಅವ್ರ ಸಾಮರ್ಥ್ಯ ನಮ್ಮ ಪಕ್ಷದ ಸೇವೆ ಅದನ್ನು ಗಣನೆಗೆ ತೆಗೆದುಕೊಳ್ತೇವೆ ಅಷ್ಟೇ ನಾವು ಸರ್ ಈ ಚಿಕ್ಕೋಡಿ ಕಾಂಗ್ರೆಸ್ ಒಳಗೆ ಯಾವುದೂ ಸರಿ ಇಲ್ಲ ಅಂತ ಒಂದು ಭಾಳಷ್ಟು ಕಾರ್ಯಕರ್ತರು ಸರ್ ಪಕ್ಷ ಕಟ್ಟಕ್ಕೆ ಏನು ಹೊಸ ಇಲ್ಲ ಮಾಡ್ತಿದ್ವಿ ಈಗೆಲ್ಲ ಹೇಳಿದಿಲ್ಲ ಹೊಸದಾಗಿ ಹಿಂದೆ ಇದ್ದ ಕಾಂಗ್ರೆಸ್ ಬೇರೆ ಇನ್ನು ಮುಂದಿರಬೇಕಾದ ಕಾಂಗ್ರೆಸ್ ಅಂತ ನಾ ಈಗ ಜಸ್ಟ್ ಹೇಳಿದ್ದೇನೆ ಆ ನಿಟ್ಟಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತನ ಕಟ್ಟುವಂಥ ಕೆಲಸ ನಾವು ಮಾಡ್ತೀವಿ ವೀಕ್ಷಕರೇ ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.